ಹಾಯ್ ಫ್ರೆಂಡ್ಸ್, ಜಾನ್ವೀಸ್ ಕಿಚನ್ಗೆ ಸ್ವಾಗತ. ಮಳೆಗಾಲ ಸ್ಟಾರ್ಟ್ ಆಗಿದೆ. ನೆಗಡಿ, ಕೆಮ್ಮು, ಕಫ ಇವೆಲ್ಲ ಯೂಶಲ್ ಆಗಿ ಎಲ್ಲರಿಗೂ ಬರುವಂಥ ತೊಂದರೆಗಳು. ಕಫ ಯಾರಿಗಾದ್ರೂ ಆಗಿದ್ದರೆ ಇಲ್ಲಿದೆ ಒಂದು ಸುಲಭವಾದ ಮನೆಮದ್ದು. ಇಲ್ಲಿ ನಾನು ತೋರಿಸ್ತಿರೋಂಥ ರೆಮಿಡಿಗೆ 2 ವೀಳ್ಯದೆಲೆ ಬೇಕಾಗತ್ತೆ. ಚಿಕ್ಕ ಚಿಕ್ಕಗಿದ್ರೆ, ದೊಡ್ಡಗೇನಾದರೂ ಇದ್ದರೆ ಒಂದೇ ಸಾಕು. ದೊಡ್ಡವ್ರಿಗೆ ತೋರಿಸ್ತಿರೋದು ನಾನು. 2 ಚಿಕ್ಕ ಚಿಕ್ಕ ವೀಳ್ಯದೆಲೆ ತಗೊಂಡು ಈ ಥರ ಉಲ್ಟಾ ಹಾಕ್ಕೊಳ್ಳಿ. ಇದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಡ್ರೈ ಶುಂಠಿ ಪುಡಿ ಹಾಕ್ಕೋಬೇಕು. ಡ್ರೈ ಶುಂಠಿ ಪುಡಿನೇ ಹಾಕ್ಕೋಬೇಕು ಇದಕ್ಕೆ. ಮತ್ತು 2 ಬ್ಲ್ಯಾಕ್ ಪೆಪ್ಪರ್ ಅಥವಾ ಮೆಣಸು, 10 ರಿಂದ 12 ತುಳಸಿ ಎಲೆ, ಇದು ತೊಳ್ಕೊಂಡಿರೋದು, ಮತ್ತು ಅರ್ಧ ಚಮಚದಷ್ಟು ಜೇನುತುಪ್ಪ. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಮಡ್ಚಿಬಿಟ್ಟು ಅಗಿತಾ ಅದರದ್ದು ರಸ ನುಂಗ್ತಾ ಇದ್ದರೆ ಕಫ ಕಮ್ಮಿ ಆಗುತ್ತೆ. ದಿನಕ್ಕೊಂದು ಅಥವಾ 2 ಸಾರಿ ಮಾಡ್ಬೋದು. ಮಕ್ಕಳಿಗೆ ನೀವೇನಾದರೂ ಕಫಕ್ಕೆ ಕೊಡಬೇಕಾದ್ರೆ ವೀಳ್ಯದೆಲೆ ಮತ್ತು ತುಳಸಿನ ಚೆನ್ನಾಗಿ ಜಜ್ಜಿಬಿಟ್ಟು ಆ ರಸಕ್ಕೆ ಜೇನುತುಪ್ಪ ಹಾಕಿಬಿಟ್ಟು ಕೊಡ್ಬೋದು. ಅವ್ರಿಗೆ ಮೆಣಸು ಬೇಕಾಗಿಲ್ಲ, ಶುಂಠಿ ಪೌಡ್ರ್ ಕೂಡ ಬೇಕಾಗಿಲ್ಲ. ನನ್ನ ವಿಡಿಯೋ ನಿಮಗೆ ಉಪಯೋಗ ಆಯಿತು ಅಂದ್ಕೊತೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ವಿಡಿಯೋ.